ನಪಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಳಕೇರಿ ಗ್ರಾಮದ ಬೊಂಬಂಜಿ ಕೇರಿಯಲ್ಲಿ ಕಾಡಾನೆಯೊಂದು ಸಾವನ್ನಪ್ಪಿರುವ ಬಗ್ಗೆ ವರದಿಯಾಗಿದೆ. ಕಳೆದ 2 ದಿನಗಳಿಂದ ಕೈಕಾಡು ಗ್ರಾಮ ವ್ಯಾಪ್ತಿಯ ಗದ್ದೆ ತೋಟಗಳಲ್ಲಿ ಅಲೆದಾಡ್ತಾ ಇದ್ದ ಕಾಡಾನೆಗಳಿಂದ ಬೇರ್ಪಟ್ಟ ಗಂಡು ಕಾಡಾನೆಯೊಂದು ಭಾನುವಾರ ಸಂಜೆ ಕೊಳಕೇರಿ ಗ್ರಾಮದ ಬೊಂಬಂಜಿ ಕೇರಿಯಲ್ಲಿ ಕಾಣಿಸಿಕೊಂಡಿದೆ. ಅದರಂತೆ ಸೋಮವಾರ ಬೆಳಿಗ್ಗೆ ಗ್ರಾಮದಲ್ಲಿ ಕಾಣಿಸಿಕೊಂಡ ಕಾಡಾನೆ ಮಧ್ಯಾಹ್ನ ಸಾವನ್ನಪ್ಪಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಬೊಂಬಂಜಿ ಕೇರಿಯ ಬೆಳೆಗಾರರ ತೋಟಗಳಿಗೆ ತೆರಳುವ ಮಣ್ಣು ರಸ್ತೆಯಲ್ಲಿ ಇದೇ ಕಾಡಾನೆ ಮಲಗಿರೋದನ್ನ ಕಂಡು ಸ್ಥಳೀಯರು ಗಾಬರಿಗೊಂಡಿದ್ರು. ಬಳಿಕ ಈ ಕಾಡಾನೆ ಗ್ರಾಮದ ಅಚ್ಚಾಂಡಿರ ಕುಟುಂಬಸ್ಥರ ಅಡಿಕೆ ತೋಟದಲ್ಲಿ ಸ್ವಸ್ಥಗೊಂಡು ಸಾವನ್ನಪ್ಪಿದೆ ಎಂದು ತಿಳಿದು ಬಂದಿದೆ. ಅನಾರೋಗ್ಯದಿಂದ ಕಾಡಾನೆ ಸಾವನ್ನಪ್ಪಿರಬಹುದೆಂದು ಶಂಕಿಸಲಾಗಿದೆ. ಮಾಹಿತಿ ತಿಳಿದು ಅರಣ್ಯ ಇಲಾಖೆಯ ಆರ್ಎಫ್ಒ ಬಿಎಂ ಶಂಕರ್ ನೇತೃತ್ವದಲ್ಲಿ ಫಿರೋಜ್ ಖಾನ್, ಫಾರೆಸ್ಟರ್ ಕಾಳೇಗೌಡ ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಆನೆಯ ಸಾವಿಗೆ ನಿಖರ ಕಾರಣ ಮರಣೋತ್ತರ ಪರೀಕ್ಷೆಯ ಬಳಿಕ ತಿಳಿಯಬೇಕಿದೆ. ನಾನು ಬಿದ್ದಾಟಂಡ ರಮೇಶ್ ಚಂಗಪ್ಪ, ಕೊಳಕೇರಿ ಗ್ರಾಮದ ನಿವಾಸಿ. ನಿನ್ನೆ ರಾತ್ರಿ ಸುಮಾರು 2:30 ಗಂಟೆಗೆ ನನ್ನ ಮನೆ ಪಕ್ಕದ ಲೈನ್ ಮನೆಯಿಂದ ನನ್ನ ಕೆಲಸದವನು ಫೋನ್ ಮಾಡಿ ಆನೆಗಳು ಬಂದಿದೆ ಅಂತ ತಿಳಿಸಿದ. ಅದೇ ರೀತಿ ಅವನಿಗೆ ಎಚ್ಚರದಲ್ಲಿರುವಂತೆ ಸೂಚಿಸಿ ನಾನು ಆದಷ್ಟು ಎಚ್ಚರದಲ್ಲೇ ಮನೆಯಲ್ಲೇ ಕುಳಿತಿದ್ದೆ. ಸುಮಾರು 2:45 ಗಂಟೆ ಅಂದರೆ ಇಂದು ತಾರೀಖು 10, ಇಂದು ಬೆಳಗಿನ ಜಾವ ಅಂದರೆ ನಿನ್ನೆ ಮಧ್ಯರಾತ್ರಿ 2:45 ಗಂಟೆಗೆ ನನ್ನ ಕಾರಿನ ಮೇಲೆ ನನ್ನ ಮೇಲೆ ಇರುವಂಥ ಕಾರ್ ಶೆಡ್ ರಿಪೇರಿ ನಡೀತಿದ್ದರಿಂದ ಇದ್ದ ವಾಹನಗಳೆಲ್ಲ 2 ಮನೆ ಮುಂಭಾಗದಲ್ಲಿತ್ತು. ಅವುಗಳನ್ನು ರಿಪೇರಿ ಮಾಡುವ ಸಲುವಾಗಿ ವಾಹನಗಳನ್ನು ನನ್ನ ಮನೆ ಮುಂದೆ ತಂದು ನಿಲ್ಲಿಸಿಕೊಂಡಿದ್ದೆ. ಅಲ್ಲಿಗೆ ಬಂದಂಥ ಆನೆಗಳು ಅದನ್ನು ಮೊದಲು ಮಾರುತಿ ವ್ಯಾನಿಗೆ ಅದರ ದಂತದಿಂದ ಚುಚ್ಚಿ ದೊಡ್ಡ ತುತ್ತು ಮಾಡಿದೆ. ಅಲ್ಲದೆ ಅದರ ಸೊಂಡಿಲಿನಲ್ಲಿ ಬಹುಶಃ ಸೊಂಡಿಲು ಅಥವಾ ತಲೆ ಭಾಗ ಗಾಜಿಗೆ ಬಡಿದು ಗಾಜು ಪುಡಿಯಾಗಿದೆ. ಆನಂತರ ಪಕ್ಕದಲ್ಲೇ ಬೊಲೆರೋ ಕಾರಿತ್ತು, ಬೊಲೆರೋ ಜೀಪ್. ಅದನ್ನು ಹೋಗಿ ತನ್ನ ದಂತದಿಂದ ಚುಚ್ಚಿದೆ. ಅದರಲ್ಲಿ ಅದರ ಗ್ರಿಲ್ ಭಾಗ, ಮುಂಭಾಗದ ಗ್ರಿಲ್ ತೂತಾಗಿ ಪುಡಿಯಾಗಿದೆ, ಚೂರಾಗಿದೆ. ಅದು ಒಳಭಾಗದಲ್ಲಿ ಏನು ನಷ್ಟ ಆಗಿದೆ ಗೊತ್ತಿಲ್ಲ. ಮೇಲ್ನೋಟ ಕಾಣುವಂಥ ನಷ್ಟಗಳು ಇವು. ಆನಂತರ ಅಲ್ಲಿಂದ ತೆರಳಿ ನನ್ನ ಅಣ್ಣನ ಮನೆ ಸುಮಾರು 100 ಮೀಟರ್ ಮೇಲೆ, ಅಲ್ಲಿ ಅವರ ಮನೆಯ ಸಮೀಪ ದಾಟುವಾಗ ನಾಯಿಗಳು ಬೊಗಳ್ತಾ ಬಂದಾಗ ಬಹುಶಃ ನಾಯಿಗಳ ಮೇಲೆ ಸಿಟಿಯಿಂದ ಆನೆ ನೇರವಾಗಿ ಹೋಗಿ ಅವರ ಗೇಟಿಗೆ ಚುಚ್ಚಿದೆ. ಆ ಗೇಟು ಕೂಡ ತೂತಾಗಿದೆ. ಹಾಗೆ ಅಲ್ಲಿಂದ ಅದು ಅದರ ಪಾಡಿಗೆ ವಾಪಸ್ ಹೋಗಿದೆ. ಕೊಡಗು ಚಾನಲ್ ನ್ಯೂಸ್, ಜಕರಿಯಾ ನಾಪಕ್ಲು, ದುಗ್ಗಳ ಸದಾನಂದ ನಾಪಕ್ಲು.